ಪ್ರತಿದಿನ ರಾತ್ರಿ ನಿಮ್ಮ ಗೊರಕೆ ಸದ್ದಿನಿಂದ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ನಿಮ್ಮ ಸ್ನೇಹಿತರ ನಿದ್ದೆ ಹಾಳಾಗ್ತಾ ಇದೆ ಅಂದರೆ, ನಿಮಗೆ ಎಲ್ಲರೂ ಕೂಡ ತುಂಬ ಗೊರಕೆ ಹೊಡಿತೀರಾ ಅಂತ ಹೀಯಾಳಿಸ್ತಾ ಇದ್ದಾರೆ ಅಂದರೆ, ನೀವು ಗೊರಕೆ ಸದ್ದಿನಿಂದ ಗೊರಕೆ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬೇಕು ಅಂದರೆ ಈ ಒಂದು ಟೆಕ್ನಿಕನ್ನು ಯೂಸ್ ಮಾಡಿ. ಪ್ರತಿದಿನ ರಾತ್ರಿ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಿಮ್ಮ ನಾಲಿಗೆಯನ್ನು ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್ ರೀತಿಯಲ್ಲಿ ಹೊರಳಡಿಸಬೇಕು. ಯಾವ ರೀತಿ ಅಂದರೆ, ಈ ರೀತಿ ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್ ರೀತಿಯಲ್ಲಿ 10 ಬಾರಿ 3 ಸೆಟ್ ನೀವು ಮಾಡೋದ್ರಿಂದ ನಿಮ್ಮ ಒಂದು ಗೊರಕೆ ಸಮಸ್ಯೆಯಿಂದ ನೀವು ಮುಕ್ತಿಯನ್ನ ಪಡಿಬಹುದು. ಗೊರಕೆ ಹೊಡೆಯುವಂತಹ ನಿಮ್ಮ ಎಲ್ಲ ಸ್ನೇಹಿತರಿಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ನಮಸ್ಕಾರ.